ತಮ್ಮ ಹೆಸರೇನು? ಊರು ಇದು ಹುಡ್ಚಾಣ. ಹ್ಞೂ ಹ್ಞೂ. ಈಗ ತಮ್ಮ ಈಗ ಸಮುದಾಯ ಕೆರೆ ಮಾಡ್ಕೊಂಡಿದ್ದೀರಲ್ಲ, ಇದು ಯಾವ ಥರ ಮಾಡಿಕೊಂಡ್ರಿ? ಆಮೇಲೆ ಇದರದ್ದು ಸಾಮರ್ಥ್ಯ ಎಷ್ಟು ಲೀಟ್ರ್ ಅದ? ಇದರ ಬಳಕೆ ಮಾಡಿಕೊಂಡು ಎಷ್ಟು ಜಮೀನನ್ನು ನೀವು ನೀರಾವರಿಗೆ ಒಳಪಡಿಸ್ತೀರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಬೇಕಾಗ್ತದೆ. ಆಳ ಎಷ್ಟಿದೆ? ಆಳ 36-37 ಫೀಟ್. ಒಟ್ಟು ಎಷ್ಟು ನೀರು ಇಡೋ ಸಾಮರ್ಥ್ಯ ಇದೆ ಇದು ಸರ್? ಇದು 1,30,000-32,000 ತನ ಆಗ್ಬೋದು. ಆಮೇಲೆ ಈ ಒಂದು ನೀರಿನ ಮೂಲವನ್ನು ಬಳಸ್ಕೊಂಡು ಎಷ್ಟು ಎಕರೆ ಜಮೀನು ಅಭಿವೃದ್ಧಿ ಪಡಿಸ್ಬೇಕಂತಿದ್ರಿ, ಮತ್ತು ಯಾವ್ಯಾವ ಬೆಳೆಗಳ ಅಭಿವೃದ್ಧಿ ಪಡಿಸ್ಬೇಕಂತಿದ್ರಿ ಸರ್? ಈ ನೀರಿನಿಂದ ನಾವು ದ್ರಾಕ್ಷಿ ಮತ್ತು ದಾಳಿಂಬ್ರಿ ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಇದೆ ಸರ್ ನಮಗೆ. ಈಗಾಗಲೇ ನಾವು ಇದು ಆ್ಯಪಲ್ ಬೇರ್ ಮಾಡಿದ್ದೀವಿ ಸರ್, ಅದು 1,000 ಪ್ಲಾಂಟೇಷನ್ ಮಾಡಿದ್ದೀವಿ ಸರ್. ಅದು ಅವನ್ನೆಲ್ಲ ಅಭಿವೃದ್ಧಿ ಮಾಡ್ಬೇಕನ್ನೋ ಅಭಿಪ್ರಾಯ ಇದೆ ಸರ್. ಆಯಿತು. ಈ ಒಂದು ಕೃಷಿ ಹೊಂಡಕ್ಕೆ ನೀರು ಯಾವ ಮೂಲದಿಂದ ಸಂಗ್ರಹಣೆ ಮಾಡ್ತೀರಿ ಸರ್? ಈ ಕೃಷಿ ಹೊಂಡಕ್ಕೆ ನೀರು ನಾವು ನಮ್ಮದು ನದಿಯಿಂದ ಪೈಪ್ಲೈನ್ ಇದೆ ಸರ್ ಒಂದು, ಹೌದು 4 ಇಂಚಿಂದು. ಅದು ಬಿಟ್ಟರೆ ಮತ್ತು ಇನ್ನೊಂದು ಬೋರ್ವೆಲ್ ಇದೆ ಸರ್, ಮತ್ತು ಬಾವಿನೂ ಇದೆ ಸರ್. ಆ ಬಾವಿ ಮತ್ತು ಬೋರ್ವೆಲ್ ಮತ್ತು ನದಿ ನೀರಿನಿಂದ ಇದಕ್ಕೆ ಸ್ಟೋರೇಜ್ ಸಂಗ್ರಹಣೆ ಮಾಡ್ಕೊಳ್ಳಲಿಕ್ಕೆ ಅನುಕೂಲವೂ ಇದೆ. ಈಗ ನದಿ ನೀರಿನ ಡೈರೆಕ್ಟಾಗಿ ನೇರವಾಗಿ ಬೆಳೆ ಯೂಸ್ ಮಾಡ್ಕೋಬೋದಾಗಿತ್ತಲ್ಲ, ಇದು ಕೃಷಿ ಹೊಂಡ ಮಾಡೋ ಅವಶ್ಯಕತೆ ಏನಿತ್ತು, ಉದ್ದೇಶ ಏನಿತ್ತು ಸರ್? ಇದು ನದಿಯಿಂದ ನಾವು ಮಾಡ್ಕೋಬಹುದಿತ್ತು ಸರ್, ಯಾಕಂತಂದರೆ ಅದು ನದಿಯಲ್ಲಿ ನೀರು ವರ್ಷ ಪೂರ್ತಿ 12 ತಿಂಗಳು ಲಭ್ಯ ಇರೋದಿಲ್ಲ ಸರ್. ವರ್ಷದಲ್ಲಿ ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ನಮಗೆ ನೀರು ಕಮ್ಮಿ ಬೀಳುತ್ತೆ ಸರ್, ನದಿಯಲ್ಲಿ ನೀರು ಹೋಗಿಬಿಡುತ್ತೆ, ಹಾಗಾಗಿ ನದಿ ಪೈಪ್ಲೈನ್ ಎಲ್ಲ ಬಂದಾಗಿಬಿಡುತ್ತೆ ಸರ್, ನೀರು ಅಲ್ಲಿ ನಮಗೆ ದೊರೆಯೋದಿಲ್ಲ ಸರ್. ಅದಕ್ಕಾಗಿ ಈ ಕೃಷಿ ಹೊಂಡ ಮಾಡಿಕೊಂಡ್ರೆ ಕೃಷಿ ಹೊಂಡದಲ್ಲಿ ನಾವು ನೀರನ್ನು ಸಂಗ್ರಹಣೆ ಮಾಡಿಕೊಂಡು ವರ್ಷವಿಡೀ ನಾವು ಬಳಸಲಿಕ್ಕೆ ಅನುಕೂಲ ಆಗುತ್ತೆ ಸರ್, ಅದಕ್ಕಾಗಿ ಕೃಷಿ ಹೊಂಡದ ಅವಶ್ಯಕತೆ ಇತ್ತು ಮಾಡಿಕೊಂಡ್ರೆ. ಇದು ಇಲಾಖೆ ಒಂದು ಸಹಾಯಧನಕ್ಕಾಗಿ ಹೇಗೆ ನೀವು ಅವರಿಗೆ ಸಂಪರ್ಕ ಮಾಡಿದ್ರಿ ಸರ್? ಮೊದಲು ನಮ್ಮ ಆರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನ AHO ಸರ್ಗೆ ಭೇಟಿಯಾಗಿದ್ದೆವು ಸರ್. ಅವರು ಈ ಥರ ಎಲ್ಲ ಸಂಘ ಮಾಡ್ಕೋಬೇಕಾಗುತ್ತೆ ಮತ್ತು ಈ 7 ಜನ ರೈತರು ಇಲ್ಲ ಅದಕ್ಕಿಂತ ಹೆಚ್ಚಿನ ರೈತರು ಕೂಡಿ ಮಾಡಿಕೊಂಡಾಗ ಅದು ಅಷ್ಟು ಜನರ ಸಾಮೂಹಿಕದಲ್ಲಿ ನೀವು ಬಳಸ್ಕೊಳ್ಳಿಕ್ಕೆ ಆಗುತ್ತೆ ಅಂತ ಹೇಳಿದ್ರು ಸರ್. ಅದಾದಮೇಲೆ ನಮ್ಮ AD ಸರ್ಗೆ ಅದು ಭೇಟಿಯಾಗಿದ್ದೆವು ಸರ್, ಅವರು ಅದೇ ಹೇಳಿದರು. ಹಾಗಾಗಿ ಮತ್ತು ಅದು ನಾವು 7 ಜನ ಕಲಿತು 7 ಜನರ ಮಧ್ಯದಲ್ಲಿ ನಮ್ಮ ಈ 109/3 ಸರ್ವೆ ನಂಬರ್ನಲ್ಲಿ ನಮ್ಮ ಎಲ್ಲರ ಒಪ್ಪಿಗೆ ಮೇರೆಗೆ ನಾವು ಇಲ್ಲಿ ಕೃಷಿ ಹೊಂಡ ಮಾಡಲಿಕ್ಕೆ ಒಂದು ಜಾಗವನ್ನು ಫಿಕ್ಸ್ ಮಾಡಿಕೊಂಡು ಅಲ್ಲಿ ಕೃಷಿ ಹೊಂಡ ಮಾಡಿಕೊಂಡು. ಈಗ ಇಲಾಖೆಯಿಂದ ತಮಗೆ ಏನು ಆರ್ಥಿಕವಾಗಿ ಎಷ್ಟು ನೀವು ಈಗ ಇದಕ್ಕೆ ಖರ್ಚು ಎಷ್ಟು ಮಾಡಿದಿರಿ, ಮತ್ತು ನಿಮಗೆ ಸಹಾಯಧನ ಎಷ್ಟು ಬರ್ತಾ ಇದೆ ಸರ್? ಹೆಚ್ಚು ಕಮ್ಮಿ ಇದು ನಮಗೆ 8 ಲಕ್ಷ ಇಲ್ಲ, ಲೇಬರ್ ಚಾರ್ಜಸ್ ಎಲ್ಲ ಕೂಡಿದ್ರೆ 8,20,000 ತನಕ ಆಗುತ್ತೆ ಸರ್ ಅದು. ಇದಕ್ಕೆ ಇಲಾಖೆಯಿಂದ ನಾವು ಸಹಾಯಧನವಾಗಿ ಕೇಳಿದಾಗ ಸರ್ ಹೇಳಿದರು ಇಲ್ಲ ಬರುತ್ತೆ, ಹಾಗಾಗಿ ಸಹಾಯಧನ ಸಿಗುತ್ತೆ ನಿಮಗಾದ್ರೂ, ಅದೇನಿದೆ 4 ಲಕ್ಷದವರೆಗೆ ಸಿಗುತ್ತೆ ಅಂತಂದು ನಮ್ಗೆ ಹೇಳಿದ್ರು ಸರ್. ಆಯಿತು. ಈಗ ಮುಂದೆ ಈ ಥರ ರೈತರು ಮಾಡ್ಕೊಳ್ಳೋಕ್ಕೆ ತಾವು ಇದಕ್ಕೆ ಸಜೆಷನ್ ಕೊಡ್ತೀರಾ, ಮಾಡ್ಕೊಂಡ್ರೆ ಅನುಕೂಲ ಆಗುತ್ತಾ ಸರ್? ನಮಗೆ ತಿಳಿದ ಮಟ್ಟಿಗೆ ನಾವು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸರ್. ಇನ್ನೊಂದು ಅದು ಈಗ ಮಾಡ್ಕೊಂಡಿದ್ವಿ ಅಂದಿನಲ್ಲಿ ಒಂದು ಸ್ವಲ್ಪ ನಮಗೂ ಮಾಹಿತಿ ಇದೆ ಸರ್, ಯಾರಾದರೂ ರೈತರು ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಿದ್ದೆ ಅದರಲ್ಲಿ ನಮಗೆ ಕೇಳಿದ್ರೆ ನಮಗೆ ತಿಳಿದಷ್ಟು ಮಟ್ಟಿಗೆ ನಾವು ಸಹಾಯವನ್ನು ಮಾಡ್ತೀವಿ ಸರ್. ಮತ್ತು ಅಂದರೆ ಒಟ್ಟಾರೆ ಇದು ಅನುಕೂಲ ಆಗುತ್ತೆ? ಅನುಕೂಲ ಆಗುತ್ತೆ ಸರ್, 100% ಆಗುತ್ತೆ ಸರ್. ಯಾವುದೇ ರೀತಿ ದುಡ್ಡು ವೆಚ್ಚ ಆಗೋದಿಲ್ಲ, ಇದರಿಂದ ನೀರು ಸಂಗ್ರಹಣೆ ಮಾಡಿಕೊಂಡು ಈ ನಿಮಗೆ ಬೇಸಿಗೆಯಲ್ಲಿ 2-3 ತಿಂಗಳು ಏನಾಗ್ತದೆ ನದಿ ನೀರು ಕಡಿಮೆ ಆಗಿರೋದ್ರಿಂದ ಅಂಥ ಸಂದರ್ಭದಲ್ಲಿ ನಿಮ್ಮ ಬೆಳೆಗಳಿಗೆ ಭಾಳಷ್ಟು ಅನುಕೂಲ ಆಗ್ತದೆ. ಭಾಳಷ್ಟು ಅನುಕೂಲ ಆಗುತ್ತೆ ಸರ್, ಭಾಳಷ್ಟು. ಯಾಕಂತಂದರೆ ಈಗ ಉಡ್ಚಾಣದಲ್ಲಿ ಎಷ್ಟು ಜನ ರೈತರು ಮಾಡ್ಕೊಂಡಿದ್ದಾರೆ ಈ ಥರ? ಈ ಥರ ನಾವು ಒಂದು ಸಂಘ ಮಂಜುನಾಥ ನೀರು ಬಳಕೆದಾರ ಸಂಘ, ಇದು ಬಿಟ್ಟರೆ ಇನ್ನೂ 2 ಸಂಘಗಳಿವೆ 3 ಸಂಘಗಳಿವೆ ಸರ್. ಈ ಉಡ್ಚಾಣ ಗ್ರಾಮದಲ್ಲಿ ಈಗಾಗಲೇ 4 ಕೃಷಿ. ಯಾವ್ಯಾವ ಸಂಘಗಳಿದಾವೆ ಸರ್? ಒಂದು ಬಸವೇಶ್ವರ ಅಂತ ಒಂದಿದೆ ಸರ್, ಒಂದು ಭವಾನಿ ಜೈ ಭವಾನಿ ಈ ಥರ ಇದೆ ಸರ್. ಅದು ಬಿಟ್ಟರೆ ಇನ್ನೊಂದು ನಮ್ಮದು ಶ್ರೀ ಮಂಜುನಾಥ ನೀರು ಬಳಕೆದಾರ ಸಂಘ, ಇನ್ನೂ ಒಂದಿದೆ ಸರ್, ಅದರ ಹೆಸರು ಕೃಷಿ, ಅದು ಕೃಷಿ ಅಂತಂದು ಅವರೊಂದು ಮಾಡ್ಕೊಂಡಿದ್ದಾರೆ ಸರ್. ಇದೇ ವರ್ಷ ಈ ಸಾಲಿನಲ್ಲಿ 4 ಕೃಷಿ ಹೊಂಡಗಳು ನಮ್ಮ ಗ್ರಾಮದಲ್ಲಿ ಆಗಿದೆ ಸರ್. ಅದಕ್ಕೆ ಬೇಕಾಗುವ ಸಹಾಯ ಮತ್ತು ಅದಕ್ಕೆ ಬೇಕಾದಂಥ ಎಲ್ಲ ಸಹಾಯ ಮತ್ತು